हो गए हो गए। दबाने का नहीं, टच टच कर। नमस्कार, निन्ने ಹಿಂದಿನ ಸೆಷನ್ನಲ್ಲಿ ನಾವು ವಾಟ್ ಈಸ್ ದ ಮೀನಿಂಗ್ ಆಫ್ ಎಜುಕೇಷನ್, ಡೆಫಿನೇಷನ್ ಆಫ್ ಎಜುಕೇಷನ್, ವಿ ಹ್ಯಾವ್ ಆಲ್ರೆಡಿ ಡಿಸ್ಕಸ್ಡ್ ಅಬೌಟ್ ದ್ಯಾಟ್. ಸೊ ಟುಡೇ ವಿ ಆರ್ ಡಿಸ್ಕಸಿಂಗ್ ಇನ್ ದಿಸ್ ಸೆಷನ್, ವಿಚ್ ಈಸ್ ದ ಸೆಕೆಂಡ್ ಸೆಷನ್. ಸೊ ವಾಟ್ ಈಸ್ ದ ಎಜುಕೇಷನ್ ಇನ್ ನ್ಯಾರೋ ಕಾನ್ಸೆಪ್ಟ್, and what is the education in the view of broader concept. So education broadly we are thinking, reasoning, our thoughts, images, feelings, these are mental process going through to reach the whole goals. Whole goals. We are moving towards to reach the goal. In this way, simply and firstly, we are discuss what the education is, what the education is. So here the word education has been derived from the Latin word which is education. In Latin, e means inside and doco means going ahead, going ahead. So therefore the word education means going ahead from inside. Here inside indicates that mental traits, mental aptitude, instincts and impulses. So therefore education aims of bringing about a progress and development of the mental traits or mental process, impulses, etc. Various educationists have tried to give meaning of the word education in different ways. The aim of study of education is based on the meaning and objective of the education. So here some of the educationists think that education is nothing but a means of earning our bread and butter. The education which is not able to satisfy these requirements of the child, these requirements of the child. So the child is not at all complete education. Such an education involves only wastage of time, money and resources. Wastage of time, money and resources. So on the other hand, some of educationists feel that education is nothing but a progress of intellectual development. If too much emphasis is laid on economic activities, it shall only pollute the concept of education.
In the fact, both these definitions are divergent. Some synthesis of the two has been found. Education must aim at the synthesis of the two objectives: earning livelihood and intellectual development. In fact, education should aim at the development of the personality through social media. So here we are understand the education. So in this concept, education concept, we defined in a broader concept and narrow concept. So here so here here the education means concept of education broader and broader and narrow concept. So the broader concept says that in the broader sense, education is not limited within the four walls of the classroom. It is modification of behavior and experiences from the different means of sources to cope and adjust in the changing environment, which is the meaning of broader concept of the education. So next, another one is narrow concept. So narrow concept of the education means it is the conventional and traditional type of schooling system. The curriculum, methods of teaching and experimentation, examination, teachers are prefixed and predetermined. It is a systematic to achieve the definite goals of the education through classroom instruction and teaching. So this much is in English we are telling. So now we are discussing the concept of education instead of English in Kannada. So ಕನ್ನಡದಲ್ಲಿ ನಾವು ಅದನ್ನು ಏನಂತ ಕರಿತೀವಿ ಅಂತಂದರೆ ಶಿಕ್ಷಣದ ಅರ್ಥದಲ್ಲಿ ಎರಡು ಪ್ರಕಾರವಾದಂಥ ಅರ್ಥಗಳನ್ನು ಕಾಣ್ತೀವಿ ನಾವು. ಆಧುನಿಕ ಶಿಕ್ಷಣ ಮತ್ತು ಪ್ರಾಚೀನ ಕಾಲದ ಶಿಕ್ಷಣ. ಸೊ ಪ್ರಾಚೀನ ಕಾಲದ ಶಿಕ್ಷಣದಲ್ಲಿ ನ್ಯಾರೋ ಆಗಿ ನಾವು ವಿಚಾರವನ್ನು ಮಾಡ್ತಿದ್ದೀವಿ, ಅಂದರೆ ಸಂಕ್ಷಿಪ್ತ ರೂಪದಲ್ಲಿ ನಾವು ಶಿಕ್ಷಣದ ಅರ್ಥವನ್ನು ಕೊಡ್ತಾ ಇದ್ದೀವಿ. ಸಂಕ್ಷಿಪ್ತ ರೂಪ ಅಂತಂದರೆ ಈಗಿರ್ತಕ್ಕಂಥ ಆಧುನಿಕ ಪರಿಕಲ್ಪನೆಯ ಅರ್ಥಕ್ಕಿಂತ ವಿಭಿನ್ನವಾದಂಥ ಅರ್ಥವನ್ನು ಕೊಡ್ತಿದ್ದು. ಶಿಕ್ಷಣ ಅಂದರೆ ಅಲ್ಲಿ ಏನಿಲ್ಲ, ಶಿಕ್ಷಕ ಏನನ್ನು ಕಲಿಸುತ್ತಾನೆ, ಏನನ್ನು ಮಾಹಿತಿ ಕೊಡುತ್ತಾನೆ, ಅದನ್ನು ಓದುವ ಮೂಲಕ ಬರೆಯುವ ಮೂಲಕ ಆ ಮಾಹಿತಿಯನ್ನು ಪಡೆದುಕೊಂಡು ಆ ಬೆಳವಣಿಗೆಯನ್ನು ಮಾಡಿಕೊಳ್ತಕ್ಕಂಥ ಒಂದು ಅರ್ಥ ಇತ್ತು ಅವಾಗ. ಅಂದರೆ ಶಿಕ್ಷಣದ ಆಧುನಿಕ ಪರಿಕಲ್ಪನೆಯು ಪ್ರಾಚೀನ ಕಾಲದಿಂದಲೂ ಇದ್ದರೂ ಕೂಡ, ಇದು ನಡೆದುಕೊಂಡು ಬಂದರೂ ಕೂಡ ಹಳೆಯ ಶಿಕ್ಷಣ ಪದ್ಧತಿಗಳಿಗಿಂತ ಬಹಳ ಭಿನ್ನವಾದ ಮತ್ತು ವಿಶಿಷ್ಟವಾದ, ಇಂದಿಗೂ ಕೂಡ ಆಧುನಿಕ ಶಿಕ್ಷಣ ಸ್ವರೂಪ ಭಿನ್ನತೆ ಮತ್ತು ವೈಶಿಷ್ಟ್ಯತೆಗಳನ್ನು ಹೊಂದುತ್ತಿದ್ದು ಅತ್ಯಂತ ವಿಶಾಲವಾದ ವ್ಯಾಪ್ತಿಯನ್ನು ಒಳಗೊಂಡಿದೆ ಅಂತ ಮಾತ್ರ ನಾವು ಹೇಳಬಹುದು. ಆದರೆ ಪ್ರಾಚೀನ ಕಾಲದಲ್ಲಿ ಶಿಕ್ಷಣವೆಂದರೆ
ಕೇವಲ ಮಗುವಿನ ತಲೆಗೆ ಜ್ಞಾನವನ್ನು ತುಂಬುವುದು. ಮಗುವಿನ ತಲೆಗೆ ಜ್ಞಾನವನ್ನು ತುಂಬುವುದು ಮಾತ್ರವಾಗಿತ್ತು. ಬರೀ ಮಕ್ಕಳ ಆ ಮಗುವಿನ ತಲೆಗೆ ಮಾಹಿತಿಯನ್ನು ತುಂಬತಕ್ಕಂಥದ್ದು ಮಾತ್ರವಾಗಿತ್ತು ಅಂತ ನೋಡ್ತೀವಿ. ನಂತರ ಮಕ್ಕಳು ಆ ಮಾಹಿತಿ ಪಡೆದುಕೊಂಡ ನಂತರ ಮಕ್ಕಳು ಆ ಜ್ಞಾನವನ್ನು ಅಥವಾ ಆ ತತ್ವಗಳನ್ನು ಆ ಸಂಗತಿಗಳನ್ನು ಆ ಮಾರ್ಗದರ್ಶನಗಳನ್ನು ಮುಂತಾದವು ಏನು ನಾವು ತುಂಬಿರ್ತಿದ್ದೀವೋ ಅವೆಲ್ಲವನ್ನು ಕೂಡ ಏನಾಗುತ್ತೆ ಕಲಿತು ಅದನ್ನು ಬಾಯಿಪಾಠದ ಮೂಲಕ ಮಕ್ಕಳು ಅದನ್ನು ಅರಿತುಕೊಳ್ತಾ ಇದ್ದರು, ಅದನ್ನು ಪರಿಗಣಿಸ್ತಾ ಇದ್ದರು ಅಂತ ಹೇಳ್ಬೋದು. ಬಾಯಿಪಾಠ ಮಾಡಿ ಕೇಳಿದಾಗಲೆಲ್ಲ ಅದನ್ನೇನು ಮಾಡ್ತಿದ್ರು ನಮಗೆ ಮತ್ತೆ ಅವರು ರಿಪೀಟು ಪುನರಾವರ್ತನೆ ಮಾಡ್ತಾ ಇದ್ರು. ಇದನ್ನು ಆ ಮಗುವಿನ ನಿಜವಾದ ಶಿಕ್ಷಣ ಅಂತೇಳಿ ನಾವು ಹಿಂದಿನ ಕಾಲದಲ್ಲಿ ಪ್ರಾಚೀನ ಕಾಲದಲ್ಲಿ ನಾವು ಪರಿಗಣಿಸ್ತಾ ಇದ್ವಿ. ಆ ಕಾಲದಲ್ಲಿ ಪ್ರಾಚೀನ ಕಾಲದಲ್ಲಿ ಇದನ್ನೇ ನಾವು ಶಿಕ್ಷಣ ಅಂತೇಳಿ ಪರಿಗಣಿಸ್ತಾ ಇದ್ದೀವಿ. ಹಿಂದಿನ ಅಥವಾ ಅಂದಿನ ಶಿಕ್ಷಣವು ವರ್ತಮಾನ ಅಥವಾ ಭವಿಷ್ಯತ್ ಬಗ್ಗೆ ಚಿಂತಿಸುತ್ತಿರಲಿಲ್ಲ. ಸೊ ಅದು ಏನಾಗ್ತಿತ್ತು, ಬದಲಿಗೆ ಶಿಕ್ಷಕರು ಇಲ್ಲಿ ಮಾಹಿತಿಯನ್ನು ವರ್ಗಾವಣೆ ಮಾಡುವಲ್ಲಿ ಮಾತ್ರ ಸಂಬಂಧಿಸಿದವರಾಗಿದ್ದರು. ಸೊ ಅದೇ ರೀತಿಯಾಗಿ ಇಂದಿನ ಶಿಕ್ಷಣ ನಾವು ನ್ಯಾರೋ ಮೈಂಡಲ್ಲಿ ನೋಡಿದಾದರೆ ಅದು ಹೆಂಗಿದೆ ಅಂತಂತಂದರೆ, ಇವಾಗ ಆಧುನಿಕ ಪರಿಕಲ್ಪನೆ ಬಂದುಬಿಟ್ಟಿದೆ, ಅದನ್ನು ನಾವು ನೋಡೋದಾದರೆ ಹೇಗೆ ಅಂತಂದರೆ, ಇಂದಿನ ದಿನಗಳಲ್ಲಿ ನಾವು ಶಿಕ್ಷಣವೆಂದರೆ ಬರೀ ಮಾಹಿತಿಯನ್ನು ಮಾತ್ರ ಪರಿಗಣಿಸದೆ ಮಗುವಿನ ಭವಿಷ್ಯವನ್ನು ರೂಪಿಸುವತ್ತ ಹೆಚ್ಚು ಗಮನ ಮತ್ತು ಫಲವನ್ನು ನೀಡಿದೆ. ಏನಾಗಿದೆ, ಬರೀ ಮಗುವಿನ ತಲೆಯಲ್ಲಿ ನಾವು ಜ್ಞಾನವನ್ನು ತುಂಬದ್ರ ಜೊತೆ ಜೊತೆಗೆ ನಾವು ಆ ಮಗುವಿನ ಬೆಳವಣಿಗೆ ಆ ಮಗುವಿನ ಭವಿಷ್ಯವನ್ನು ರೂಪಿಸ್ತಕ್ಕಂಥ ದಿಕ್ಕಿನಲ್ಲಿ ಹೋಗುವಂಥದ್ದು ಶಿಕ್ಷಣ ಅಂತ ಹೇಳಿದ್ದಾರೆ. ಆದರೆ ಆ ಭವಿಷ್ಯ ರೂಪಿಸುವಲ್ಲಿ ಹೆಚ್ಚು ಗಮನವಿರುವುದರ ಜೊತೆಗೆ ಇಂದಿನ ಶಿಕ್ಷಕಣವು ಪ್ರಸ್ತುತ ಸನ್ನಿವೇಶಕ್ಕೆ ಬಲವನ್ನು ನೀಡಿದರ ಜೊತೆ ಜೊತೆಗೆ ಇಂದಿನ ಶಿಕ್ಷಣವು ಪ್ರಸ್ತುತ ಸನ್ನಿವೇಶಕ್ಕೂ ಸಂಬಂಧಿಸಿದ್ದಾಗಿದೆ. ಇದರ ಮುಖ್ಯ ಗುರಿ ಏನಾಗಿದೆ ಎಂದರೆ ಮಗುವಿನ ಪ್ರತಿಯೊಂದು ಹಂತದ ಬೆಳವಣಿಗೆ, ಪ್ರತಿಯೊಂದು ಹಂತದಲ್ಲಿ ಆ ಮಗುವಿನ ಬೆಳವಣಿಗೆ ಮತ್ತು ಆ ಮಗುವಿನ ವಿಕಾಸಕ್ಕೆ ಸಹಕಾರ ನೀಡುವುದಾಗಿದೆ. ಹೀಗಾಗಿ ಶಿಕ್ಷಣವನ್ನು ಸಾಮಾಜಿಕ ಕಾರ್ಯ ಎನ್ನಲಾಗುತ್ತದೆ. ಹೀಗಾಗಿ ಶಿಕ್ಷಣಕ್ಕೆ ಏನಂತಾರೆ ಅಂದರೆ, ಇಟ್ ಈಸ್ ನಥಿಂಗ್ ಬಟ್ ಎ ಸೋಷಿಯಲ್ ಸರ್ವೀಸ್. ಎಜುಕೇಷನ್ ಈಸ್ ನಥಿಂಗ್ ಬಟ್ ಎ ಸೋಷಿಯಲ್ ಸರ್ವೀಸ್. ಸೊ ಹಾಗಾಗಿ ಇಂದಿನ ಶಿಕ್ಷಣ ಹಳೆಯ ಶಿಕ್ಷಣಕ್ಕೆ ಹೋಲಿಸಿದರೆ ಉತ್ತಮವಾದುದಲ್ಲದೆ ಸುಲಭವಾದದ್ದು ಅಂತಲೂ ನಾವು ಹೇಳಬಹುದು. ಹಾಗಾಗಿ ಶಿಕ್ಷಣ ಕ್ರಮ ಕೂಡ ಸಂತೋಷವಾಗಿರುತ್ತಾ ಅಥವಾ ಸಂತೋಷದಾಯಕವಾಗಿ ನಡೆಯುತ್ತದೆ ಅಂಥೇಳಿ ನಾವು ಹೇಳಬಹುದು. ಶಿಕ್ಷಣ ಸುಲಭವಾಗಿ ಮತ್ತು ಸಂತೋಷವಾಗಿ ನಡೆಯುತ್ತಾ ಇರುತ್ತದೆ ಅಂತ ಹೇಳ್ಬೋದು. ಇಲ್ಲಿ ಮಗು ಏನಾಗಿರುತ್ತೆ ಅಂದರೆ, ಇಲ್ಲಿ ಮಗು ಆನಂದವಾಗಿ ಶಿಕ್ಷಣವನ್ನು ಕಲಿಬೇಕು, ಆನಂದದಾಯಕವಾಗಿ ಶಿಕ್ಷಣವನ್ನು ಕಲಿಬೇಕು, ಅದರ ಜೊತೆ ಜೊತೆಗೆ ಸಂತೋಷದಿಂದ ಶಿಕ್ಷಣದಲ್ಲಿ ಪಾಲ್ಗೊಳ್ಳಬೇಕು. ಆ ಶಿಕ್ಷಣದಲ್ಲಿ ಮಗು ಸಂತೋಷದಾಯಕವಾಗಿರಬೇಕು, ಸಂತೋಷವಾಗಿ ಕಲಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಆ ಹಿಂದೆ ಇರ್ತಕ್ಕಂಥ ಹಳೆಯ ಶಿಕ್ಷಣವು ತುಂಬ ಕಠಿಣವಾದ ಮತ್ತು ಕ್ರಮವಾಗಿತ್ತು. ಅಂದರೆ ಆವಾಗೇನಾಗ್ತಿತ್ತು, ಮಗು ಕಲೀಲಿಲ್ಲ ಅಂದರೆ ಭಯಪಡಿಸಿ ಕಲಿಸ್ತಿದ್ರು. ಶಿಕ್ಷೆ ಇತ್ತು ಅಲ್ಲಿ, ದೇರ್ ಈಸ್ ರೀಇನ್ಫೋರ್ಸ್ಮೆಂಟ್, ದೇರ್ ವಾಸ್ ಎ ರೀಇನ್ಫೋರ್ಸ್ಮೆಂಟ್ ವಿಚ್ ಈಸ್ ಪನಿಶ್ಮೆಂಟ್. ಸೊ ಟೀಚರ್ಸ್ ಪನಿಶ್ಡ್ ದ ಸ್ಟೂಡೆಂಟ್ ಇನ್ ಬಿಫೋರ್, ಹಿಂದಿನ ಶಿಕ್ಷಣದಲ್ಲಿ. ಆದರೆ ಹೀಗಾಗಿಲ್ಲ. ಆ ಮಗುವಿಗೆ ಸಂತೋಷದ ಮೂಲಕ ನಾವೇನು ಮಾಡಬೇಕಾಗುತ್ತೆ ಅಂತಂದರೆ ಶಿಕ್ಷಣವನ್ನು ಕೊಡಬೇಕಾಗಿದೆ. ಹಳೆಯ ಶಿಕ್ಷಣವು ತುಂಬ ಕಠಿಣವಾಗಿತ್ತು ಅಂತ ನಾವು ಹೇಳ್ಬೋದು, ಯಾಕಂದರೆ ಅಲ್ಲಿ ಪನಿಶ್ಮೆಂಟ್ ಇತ್ತು, ಆ ಪನಿಶ್ನಿಂದ ಮಗು ಕಲಿತಾ ಇತ್ತು. ಆದರೆ ಆಧುನಿಕ ಶಿಕ್ಷಣದಲ್ಲಿ ಮಕ್ಕಳು ಹೊಸ ಸಂಗತಿಯನ್ನು ಆಸಕ್ತಿಯಿಂದ ಕ್ಯೂರಿಯಾಸಿಟಿಯಿಂದ
ಕಲಿಯುವ ದಾರಿಗೆ ನಾವು ಎಳೆಯಬೇಕು ಅಂತ ಪ್ರೇರಣೆಯನ್ನು ಕೊಡಬೇಕಾಗಿದೆ ಇಂಥ ಶಿಕ್ಷಣದಲ್ಲಿ, ಈಗ ಆಧುನಿಕ ಶಿಕ್ಷಣದಲ್ಲಿ. ಸೊ ಉತ್ಸಾಹದಿಂದ ಆ ಸಂಗತಿಗಳನ್ನು ಮಕ್ಕಳು ಹೊಸ ಹೊಸ ಸಂಗತಿಗಳನ್ನು ಉತ್ಸಾಹದಿಂದ ಕಲಿಯುತ್ತಾರೆ ಮತ್ತು ಸಂತೋಷದಾಯಕ ಮನೋಭಾವವು ಕೂಡ ಶಿಕ್ಷಣ ಹೊಂದುವಲ್ಲಿ ಅಗತ್ಯವಾದದ್ದು ಆಗಿದೆ ಅಂಥೇಳಿ ಈಗಿನ ಕಾನ್ಸೆಪ್ಟ್ ನಮಗೆ ಹೇಳುತ್ತೆ. ಜೊತೆಗೆ ಹಳೆಯ ಶಿಕ್ಷಣ ಪದ್ಧತಿಯಲ್ಲಿ ಜ್ಞಾನವನ್ನು ಹೊಂದಲು ಎಲ್ಲರಿಗೂ ಮುಕ್ತ ಹಾಗೂ ಇನ್ನಿತರ ಯಾವುದೇ ರೀತಿಯ ಅವಕಾಶಗಳಿರಲಿಲ್ಲ. ಮುಂಚಿನ ಶಿಕ್ಷಣದಲ್ಲಿ ಹಳೆಯ ಪ್ರಾಚೀನ ಶಿಕ್ಷಣದಲ್ಲಿ ಏನಾಗಿತ್ತು ಅಂದರೆ ಪ್ರತಿಯೊಬ್ಬನು ಶಿಕ್ಷಣ ತಗೊಳ್ಳತಕ್ಕಂಥ ಅವಕಾಶ ಕೊಡ್ತಿರಲಿಲ್ಲ. ಇಂಥವರೇ ಓದಬೇಕು, ಇಂಥವರೇ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂತಿತ್ತು. ಆದರೆ ಈಗ ಮುಕ್ತವಾಗಿದೆ, ಈಗ ಯಾರು ಬೇಕಾದರೂ ಉಚಿತ ಶಿಕ್ಷಣವನ್ನು ಪಡಿಬೇಕು ಅಂಥೇಳಿ ಹೇಳ್ತೀವಿ. ಸೊ ಹೀಗಾಗಿ ಈ ಹಳೆಯ ಪದ್ಧತಿ ಈಗಿಲ್ಲ, ಈಗ ಎಲ್ಲರಿಗೂ ಮುಕ್ತ ಹಾಗೂ ಇನ್ನಿತರ ಯಾವುದೇ ರೀತಿಯ ಅವಕಾಶಗಳಿದ್ದವೆ. ಅದರ ಕೆಲವು ವರ್ಗಗಳಾದ ಮೊದಲೆಲ್ಲ ಕೆಲವು ವರ್ಗಗಳಾದ ಬ್ರಾಹ್ಮಣರು, ಕ್ಷತ್ರಿಯರು, ಕೆಲವೊಮ್ಮೆ ವೈಶ್ಯರಿಗೆ ಮಾತ್ರ ಈ ಅವಕಾಶವಿತ್ತು, ಶಿಕ್ಷಣ ಪಡಿತಕ್ಕಂಥ ಅವಕಾಶವಿತ್ತು. ಆದರೆ ಈಗ ಹಾಗಿಲ್ಲ, ಇಂದು ಶಿಕ್ಷಣ ಸಾರ್ವತ್ರೀಕರಣಗೊಳಿಸಲಾಗಿದೆ. ಸೊ ಎಜುಕೇಷನ್ ಯೂನಿವರ್ಸಲೈಸ್ಡ್, ಎಜುಕೇಷನ್ ನೌ ಎಜುಕೇಷನ್ ಯೂನಿವರ್ಸಲೈಸ್ಡ್, ಸಾರ್ವತ್ರಿಕವಾಗಿ ಯಾರು ಬೇಕಾದರೂ ಶಿಕ್ಷಣ ಪಡೆಯಬೇಕು ಗೊಳಿಸುವುದರ ಮೂಲಕ, ಸಾರ್ವತ್ರಿಕಗೊಳಿಸುವುದರ ಮೂಲಕ ಶಿಕ್ಷಣ ಎಲ್ಲರಿಗೂ ಒಂದು ರೀತಿಯ ಒಂದು ತರನಾದ ಶಿಕ್ಷಣವನ್ನು ಒದಗಿಸ್ತಕ್ಕಂಥದ್ದಾಗಿದೆ, ಆದರೆ ನೀಡಲಾಗಿದೆ ಅಂತ ಹೇಳ್ಬೋದು. ಇಂದಿನ ಶಿಕ್ಷಣ ಕ್ರಮದಲ್ಲಿ ಮಗುವನ್ನು ತುಂಬ ಚಟುವಟಿಕೆಯಿಂದ ಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸುವಂತೆ ಮಾಡಲಾಗುತ್ತದೆ. ಆದರೆ ಪ್ರಾಚೀನ ಕಾಲದಲ್ಲಿ ಅಥವಾ ಪ್ರಾಚೀನ ಶಿಕ್ಷಣದಲ್ಲಿ ಮಕ್ಕಳು ಶಿಕ್ಷಕರು ಹೇಳಿದ್ದನ್ನು ಮಾತ್ರ ಕೇಳಬೇಕಾಗಿತ್ತು. ಕೇವಲ ಕೇಳುವಿಕೆಯಲ್ಲಿ ಮಾತ್ರ ಪಾಲ್ಗೊಳ್ಳಲು ಮಕ್ಕಳಿಗೆ ಕಲಿಕೆ ದೋಷಪೂರ್ಣವಾಗಿತ್ತು. ಪಠ್ಯೇತರ ಚಟುವಟಿಕೆಗಳು ತೀರಾ ಮಿತವಾಗಿದ್ದವು ಮತ್ತು ಅಥವಾ ಇರಲೇ ಇಲ್ಲ ಅಂತ ಹೇಳ್ಬೋದು. ಅಲ್ಲಿ ಪಠ್ಯೇತರ ಚಟುವಟಿಕೆ ಈಗ ಆಟದಲ್ಲಿ ಕಲಿತಕ್ಕಂಥದ್ದು, ಕಲಿ ನಲಿ, ಈಗೆಲ್ಲ ಹಲವಾರು ಪ್ರಾಜೆಕ್ಟ್ಗಳನ್ನು ಹಾಕೊಂಡು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಸರ್ಕಾರ ಹಾಕ್ಕೊಂಡಿದೆ, ಸಮಾಜ ಹಾಕ್ಕೊಂಡಿದೆ, ಎಲ್ಲರೂ ಹಾಕ್ಕೊಂಡು ಹಲವಾರು ಯೋಜನೆಗಳ ಮೂಲಕ ಮಕ್ಕಳಿಗೆ ಶಿಕ್ಷಣವನ್ನು ಕಲಿತಾರೆ. ನಲಿ ಕಲಿ, ಆಟ ಆಡ್ತಾ ಕಲಿ, ಈ ಥರ. ಸೊ ಹಾಗಾಗಿ ಇಂದಿನ ಶಿಕ್ಷಣ ಏನಾಗಿದೆ ಅಂದರೆ ಕಠಿಣವಾಗಿಲ್ಲ ಅಂತ ನಾವು ಹೇಳಬಹುದು. ಸೊ ಹಾಗೆ ಇಂದು ಶಿಕ್ಷಣವನ್ನು ಎಲ್ಲ ರೀತಿಯಲ್ಲೂ ವಿಭಿನ್ನ ಮತ್ತು ವಿಶಿಷ್ಟ ಮಾರ್ಗದಲ್ಲಿ ನೀಡಲಾಗುತ್ತಿರುವುದರಿಂದ ಮಕ್ಕಳ ಜ್ಞಾನ ಎಲ್ಲ ಕಡೆಗಳಿಂದ ಹೆಚ್ಚುತ್ತಾ ಹೋಗ್ತಾ ಇದೆ ಅಂತ ನಾವು ಹೇಳ್ಬೋದು. ಮಕ್ಕಳು ಇಂದು ಕೆಲವು ಅಂಶಗಳನ್ನು ತಮ್ಮಷ್ಟಕ್ಕೆ ತಾವೇ ಕಲಿಯುವಂತೆ ಮಾಡಲಾಗಿದೆ. ಅವಾಗೇನಿರಲಿಲ್ಲ, ಮೊದಲಿನ ಕಾಲದಲ್ಲಿ ಶಿಕ್ಷಣ ಅಂತಂದರೆ ಶಿಕ್ಷಕ ಏನು ಹೇಳ್ತಾನೆ ಅಷ್ಟೇ ಕೇಳಬೇಕು, ಅದಕ್ಕೆ ಪ್ರಶ್ನೆ ಮಾಡುವಂಗೆ ಇರಲಿಲ್ಲ. ಈಗ ಹಾಗಿಲ್ಲ, ಮಗು ಶಿಕ್ಷಕ ಹೇಳೋದು ಸರಿನೋ ತಪ್ಪೋ ಅದಕ್ಕೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಅವಕಾಶ ಈಗಿದೆ, ಮೊದಲು ಹಂಗಿರಲಿಲ್ಲ. ಸೊ ಹಾಗಾಗಿ ಮಕ್ಕಳು ಇಂದು ಕೆಲವು ಅಂಶಗಳನ್ನು ತಮ್ಮಷ್ಟಕ್ಕೆ ತಾವು ಕಲಿತಾ ಇದ್ದಾರೆ ಅಂತ ನಾವು ಹೇಳ್ಬೋದು. ಇಂಥ ಸನ್ನಿವೇಶದಲ್ಲಿ ಶಿಕ್ಷಕರು ಮಕ್ಕಳಿಗೆ ಸಹಾಯ ಮತ್ತು ಮಾರ್ಗದರ್ಶನ ಮಾತ್ರ ನೀಡುತ್ತಾರೆ. ಅಂದರೆ ಇಲ್ಲಿ ಶಿಕ್ಷಕರು ಬರೀ ಮಾರ್ಗದರ್ಶಕರಾಗಿರೆ, ಶಿಕ್ಷಕರಂದರೆ ಏನು, ಫೆಸಿಲಿಟೇಟರ್ ಅಂತ ಕರಿತೀವಿ. ಅವ್ರು ಏನು ಬೇಕೋ ಮಗುವಿಗೆ ಅದು ಕೊಡ್ತಕ್ಕಂಥವ್ರು, ಮುಂದಿನ ಭವಿಷ್ಯ ರೂಪಿಸ್ಕೊಳ್ತಕ್ಕೆ ಮಗುವಿಗೆ ದಾರಿ ತೋರಿಸ್ತಕ್ಕಂಥ ಒಂದು ಪದ್ಧತಿ ಇದಾಗಿದೆ ಅಂಥೇಳಿ ನಾವು ಹೇಳ್ಬೋದು. ಹೆಚ್ಚುತ್ತಾ ಮಕ್ಕಳು ಇಂದು ಕೆಲವು ಅಂಶಗಳನ್ನು ತಮ್ಮಷ್ಟಕ್ಕೆ ತಾವು ಕಲಿಯುತ್ತಾರಲ್ಲದೆ ಇಂಥ ಸನ್ನಿವೇಶದಲ್ಲಿ ಶಿಕ್ಷಕರು ಏನು ಮಾಡಬೇಕು, ಬರೀ ಸಹಾಯ ಮಾಡಬೇಕು ಅಂಥೇಳಿ ಅಥವಾ ಮಾರ್ಗದರ್ಶನ ಕೊಡಬೇಕು. ಹೀಗಾಗಿ ಕಟ್ಟು ನಿಟ್ಟಾಗಿದ್ದ ಹಳೆಯ ನಿಯಮಗಳೆಲ್ಲವೂ ಕೂಡ ಈಗೇನಾಗಿದ್ದಾವೆ, ಸಡಿಲಗೊಳಿಸಲಾಗಿದೆ. ಇಲ್ಲಿ ಶಿಕ್ಷಕರು ಯಾವುದೇ ಸಂದರ್ಭದಲ್ಲಿ ಮಕ್ಕಳನ್ನು ತುಂಬ ಕಠಿಣವಾಗಿ ನೀಡಬಾರದು ಅಂತಕ್ಕಂಥ ನಿಯಮ ರೂಪಿಸಲಾಗಿದೆ. ಇಂದಿನ ಶಿಕ್ಷಣವು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂಬಂಧ ಯಾವ ಥರ ಆಗಿದೆ ಅಂದರೆ ಸ್ನೇಹಪೂರ್ವಕವಾಗಿ ಇರಬೇಕು ಅಂಥೇಳಿ ನಮ್ಮ ನಿಯಮಗಳು ಹೇಳ್ತವೆ. ಶಿಕ್ಷಕ ಮತ್ತು ವಿದ್ಯಾರ್ಥಿ, ಗುರು ಶಿಷ್ಯರ ಸಂಬಂಧ ಸ್ನೇಹಪೂರ್ವಕವಾದಂಥ ಸಂಬಂಧ ಇರಬೇಕು ಅಂಥೇಳಿ ಈಗಿನ ನಿಯಮಗಳು ಹೇಳ್ತವೆ.
ಆಧುನಿಕ ಶಿಕ್ಷಣವು ಮಗುವಿನ ಪರಿಪೂರ್ಣವಾದ ವ್ಯಕ್ತಿತ್ವದ ವಿಕಾಸದ ಗುರಿಯನ್ನು ಹೊಂದಿದೆ. ಮಗುವಿನ ಪರಿಪೂರ್ಣ ವ್ಯಕ್ತಿತ್ವದ ವಿಕಾಸ ಅಲ್ಲೇನಿರಲಿಲ್ಲ, ಮಾಹಿತಿ ಏನು ಕೊಡ್ತಾರೆ ಅದು ತಗೋಬೇಕು, ಕಂಠಪಾಠ ಮಾಡಬೇಕು, ಕೇಳಿದಾಗ ಹೇಳಬೇಕು. ಹಾಗಿಲ್ಲ, ಈಗ ಪ್ರತಿಯೊಂದಕ್ಕೂ ಕೂಡ ವಿಕಾಸ ಹಂತದ ದಾರಿಯಲ್ಲಿ, ವಿಕಾಸ ಹಂತದ ಗುರಿಯ ಕಡೆಗೆ ಹೋಗ್ತಕ್ಕಂಥ ಒಂದು ವಿಧಾನ ಈಗಿನ ಶಿಕ್ಷಣ ಆಗಿದೆ ಅಂತೇಳಿ ಹೇಳ್ಬೋದು. ಈ ರೀತಿಯ ವ್ಯಕ್ತಿತ್ವ ವಿಕಾಸದ ವಿಕಾಸ ಹೊಂದುವುದಕ್ಕಾಗಿ ಶಾಲಾ ವಾತಾವರಣದಲ್ಲಿ ಶಿಕ್ಷಕರು ಮತ್ತು ಶಾಲೆಗಳು ಪರಿಪೂರ್ಣ ವ್ಯಕ್ತಿತ್ವದ ಬೆಳವಣಿಗೆಯು ಸಮರ್ಪಕವಾಗಿ ಆಗುವಂತೆ ಮಕ್ಕಳಿಗೆ ಸಹಾಯ ಮಾಡಬೇಕು ಎಂಬುದನ್ನು ಇಂದಿನ ಶಿಕ್ಷಣ ತಿಳಿಸುತ್ತದೆ. ಇಂದು ಇಂತಹ ವಾತಾವರಣವೇ ರೂಪುಗೊಳ್ಳುತ್ತಲೂ ಇದೆ ಅಂತೇಳಿ ನಾವು ಹೇಳ್ಬೋದು. ಈ ರೀತಿಯಾಗಿ ಶಿಕ್ಷಣದ ಹೊಸ ಅರ್ಥ ವಿವರಣೆಯನ್ನು ಮನಃಶಾಸ್ತ್ರದ, ಅದರಲ್ಲೂ ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನದ ಆಧಾರದ ಮೇಲೆ ನಾವು ನಿಮ್ಮನ್ನು ಹೇಳ್ತಾ ಇದ್ದೀವಿ ಅಂತ ಹೇಳ್ಬೋದು. ಆದ್ದರಿಂದಲೇ ಶೈಕ್ಷಣಿಕ ಮನಃಶಾಸ್ತ್ರವು ಶಿಕ್ಷಣ ಕ್ಷೇತ್ರದ ಸಮಸ್ಯೆಗಳು, ಶೈಕ್ಷಣಿಕ ಸನ್ನಿವೇಶಗಳಲ್ಲಿನ ಸಂಗತಿಗಳನ್ನು ಆಧುನಿಕ ದೃಷ್ಟಿಕೋನದಲ್ಲಿ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲವೂ ಕೂಡ ನಾವು ಸಂಕ್ಷಿಪ್ತ ಮತ್ತು ವಿಶಾಲ ಅರ್ಥದಲ್ಲಿ ನಿಮಗೆ ಇವತ್ತಿನ ಸೆಷನ್ನಲ್ಲಿ ನಾವು ಶಿಕ್ಷಣದ ಪರಿಕಲ್ಪನೆಯನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ವಿಶಾಲವಾದ ಅರ್ಥದಲ್ಲಿ ಶಿಕ್ಷಣ ಅಂದ್ರೇನು, ಸಂಕ್ಷಿಪ್ತ ಅರ್ಥದಲ್ಲಿ ಶಿಕ್ಷಣ ಅಂದ್ರೇನು ಅಂತಕ್ಕಂಥದ್ದು ನಾವು ಇವತ್ತು ನಿಮಗೆ ಈ ಒಂದು ಇದರಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಹಾಗಾಗಿ ನೀವು ಇವತ್ತಿನ ಸೆಷನ್ನಲ್ಲಿ ಇದಾಗಿದೆ ಅಂತ ಹೇಳ್ಬೋದು. ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯವನ್ನು ನಾವು ಕಲಿಯೋಣ ಅಂಥೇಳಿ ಇವತ್ತಿನ ಸೆಷನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ. ಥ್ಯಾಂಕ್ ಯು ವೆರಿ ಮಚ್.